नमस्कार कन्नड न्यूज नेटवर्क के स्वागत नानु अंजलि कित्तूर हेडलाइंस ರೈತರ ವಿರೋಧದಲ್ಲಿ ಹಲ್ಗಾಮಚ್ಚೆ ಬೈಪಾಸ್ ಕಾಮಗಾರಿಗೆ ಆರಂಭ ಪ್ರತಿಭಟನೆ ನಡೆಸುವ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಜಮೀನಿನಲ್ಲಿ ಬೆಳೆಗಳನ್ನು ಸರ್ವನಾಶ ಮಾಡಿದ್ದಾರೆ ಎಂಬ ಆರೋಪ ಕೋನ್ವಾಳದಲ್ಲಿ ಡ್ರೈನೇಜ್ ಪೈಪ್ಲೈನ್ ಕಾಮಗಾರಿ ಅಪೂರ್ಣ ಸ್ಮಾರ್ಟ್ ಸಿಟಿ ಕಾಮಗಾರಿ ಕುರಿತು ನಾಗರಿಕರಿಂದ ಆಕ್ರೋಶ ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸುವಂತೆ ಆಗ್ರಹ ಜಿಲ್ಲೆಯಲ್ಲಿ ಕೊರೋನಾ ಸೋಂಕಿನ ಪ್ರಮಾಣ 0% ಇದೆ ಕೊರೋನಾ ನಾಲ್ಕನೇ ಅಲೆಗೆ ಆರೋಗ್ಯ ಇಲಾಖೆ ಸನ್ನದ್ಧವಾಗಿದೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಶಶಿಕಾಂತ್ ಮುನ್ನಾಳ ಅವರಿಂದ ತಿಳಿದು ಬಂದ ಮಾಹಿತಿ ನಾಲೆದ ತಡೆಯಾಜ್ಞೆ ಇದ್ದರೂ ಹಲ್ಗಾಮಚ್ಚೆ ಹೆದ್ದಾರಿ ಕಾಮಗಾರಿ ಆರಂಭಿಸಿದ್ದಾರೆ ಎಂದು ಮಚ್ಚೆ ರೈತರು ಬುಧವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು ಹಲ್ಗಾಮಚ್ಚೆ ಹೆದ್ದಾರಿ ಕಾಮಗಾರಿಗೆ ನ್ಯಾಯಾಲಯದ ತಡೆಯಾಜ್ಞೆ ನೀಡಿದರು ಕಾಮಗಾರಿ ಆರಂಭಿಸಿದ್ದಾರೆ ಜಮೀನಿನಲ್ಲಿನ ಬೆಳೆಗಳನ್ನು ಸರ್ವನಾಶ ಮಾಡಿದ್ದಾರೆ ಎಂದು ಆರೋಪಿಸಿ ಮಚ್ಚೆ ರೈತರು ಬುಧವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು ಫಲವತ್ತಾದ ಭೂಮಿ ಇರುವ ಕಡೆ ಏಕಾಏಕಿ ಪೊಲೀಸ್ ಬಂದೋಬಸ್ತಿಯೊಂದಿಗೆ ಆಗಮಿಸಿ ಬೆಳೆಗಳನ್ನು ನಾಶ ಮಾಡಿ ಹೆದ್ದಾರಿ ಕಾಮಗಾರಿ ಆರಂಭಿಸಿದ್ದಾರೆ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇರುವಾಗಲೂ ಆರಂಭಿಸಿದ್ದು ಖಂಡನೀಯ ಎಂದು ಜಿಲ್ಲಾಧಿಕಾರಿ ಮುಂದೆ ರೈತರು ಆಕ್ರೋಶ ವ್ಯಕ್ತಪಡಿಸಿದರು प्रश्न स्टे कायम लास्ट मट या जीरो पॉइंट फिक्स आगे वर्गू मत स्टे रैतर ऐन केस हाकल केस मुगियो वर्गू यू केस इलेबार्ड और बेग बे हानिगनू वो कट्टिगनू हाथ कई हाँ कैसे आर्डर कटदी आरू सह प्रोसीडिंग स्टे तैसे नम्बर नम क ಮಣ್ಣು ಹಾಕಿ ನಮ್ಮ ತೋರಿಸ್ಕೇಸ್ ಕೆಲಸ ಚಾಲು ಮಾಡಿದ್ರು ಈ ಸದಾಸಜಿ ಇದೈತ್ರಿಲ್ಲ ಈಗ ಎಲ್ಲ ಡುಪ್ಲಿಕೇಟ್ ಐತಿ ಮತ್ತೆ ಸರ್ಕಾರ ಇದರ ಮೇಲೆ ಗಮನ ಕೊಟ್ಟು ದಯಮಾಡಿ ಸರ್ಕಾರ ಬಿಜೆಪಿ ಸರ್ಕಾರ ಐತಿ ನೋಡ್ರಿ ನಮ್ಮ ಸರ್ಕಾರ ರೈತರ ಪರ ಅಂತಾರೆ ಇವ್ರು ಅರ್ತಾರು ನಮ್ಮ ನಿಮ್ಮ ಸರ್ಕಾರ ಈ ನಾಯೇನಂತೇವು ಬಿಜೆಪಿ ಸರ್ಕಾರ ರೈತರಿಗೆ ಮಣ್ಣಾಗ ಹಾಕೋ ಸರ್ಕಾರ ಅಂತೇವು ನಾವು ಸಿಎಂ ಬರ್ತಾರೆ ಅದ ನಾ ಸಿಎಂ ಬರ್ತಾರಲ್ಲ ದಯಮಾಡಿ ನಾವು ಸಿಎಂ ಅದಾರಿಲ್ಲ ಸಿಎಂ ಕಡೆ ನಾವು ಇದು ಕೊಟ್ಟಿದ್ದೇವೆ ಯಾಕಂದ್ರೆ ಆ ಭೂಮಿ ಒಳಗಿಂದ ಚೆನ್ನಂಗಿ ಏನು ಬೆಳೆದಿ ಚೆನ್ನಂಗಿ ಕೊಟ್ಟಿದ್ದೇವೆ ಬಾಸುಮತಿ ಭತ್ತ ಅವ್ರಿಗೆ ಸಿಎಂಗೆ ಈಗ ನೋಡಿ ಭತ್ತ ಟಾವೆಲ್ ಒಳಗೆ ಕಟ್ಕೇಸಿ ನಾವು ಕೊಟ್ಟಿದ್ದೇವೆ ಅದ್ರ ಬೆಲೆರ ನಾ ಸಿಎಂ ಅವರು ಮಾಡ್ಕೇಸಿ ಇದು ಏನೈತಪ್ಪ ಇದು ನೋಡ್ರಿ ನಮ್ಮ ರೈತರಿಗೆ ಇದು ಮೀಟಿಂಗ್ ಮಾಡ್ಕೋರಿ ಏನೈತ ನೋಡ್ರಿ ಮನಿ ಮಾಡೋರು ಸರ್ ಸರ್ ನಾವು ಭೇಟಿಯಾಗೋರು ನಮ್ಮ ನಮಗೆ ಪೈಲ ಪೊಲೀಸರು ಅದಾರಲ್ಲ ಇವ್ರ ಅದು ಕೆಲಸ ತಗೊಂಡ್ರೆ ಗುಂಡು ಹಾಕಿದ್ರಿ ನಮ್ಮ ಮೇಲೆ ಗುಂಡು ಹಾಕ್ರಿ ಮತ್ತೆ ಈಗ ನೋಡ್ರಿ ಎಲ್ಲ ಇದ ತಪ್ಪ ಮೋಸ ಮಾಡೋ ಮೋಸ ಮಾಡ್ಕ್ಯಾಸ್ ದಬ್ಬಾಳಿಕೆ ಮಾಡ್ಕ್ಯಾಸ್ ಕೆಲಸ ಶುರು ಐತಿ ಪ್ರೊಸೀಡಿಂಗ್ ಸ್ಟೇ ಹಾರಿಸ್ಕ್ಯಾಸ್ ಎಲ್ಲ ಕೆಲಸ ಮಾಡಿದೈತಿ ಮಾಧ್ಯಮರು ಮಾಧ್ಯಮದವ್ರಿಗೆ ಒಂದು ನಾ ವಿನಂತಿ ಮಾಡ್ತೀನಿ ಆ ಪ್ರೊಸೀಡಿಂಗ್ ಸ್ಟೇ ಕಾಪಿ ಐತಿಲ್ಲ ಆದ ಚಲೋತಂಗ್ ಓದ್ರಿ ಓದ ಮೇಲೆ ನೀವು ವಿಚಾರ ಮಾಡ್ರಿ ಮತ್ತೆ ನಮ್ಮ ಸ್ಟೇನು ಕಾಪಿ ನಿಮ್ಮ ಕಡೆ ಕೊಡ್ತೇನೆ ವಿಚಾರ ಮಾಡ್ಕೇಸಿ ನೀವೆಲ್ಲ ಹೇಳ್ರಿ वचन पालसल रही सर मत कूड़ा कूड़ा मत आल हम बड़े नाश मा आवश्यकता ಅವರಿಗೆ ಹೋಗುವ ಪಾಸ್ ಆಗುವ ಥರ ಒಂದು ದಾರಿ ಇತ್ತು ಅವರೇ ಮಾಡಿದ ದಾರಿ ಇತ್ತು ಅಲ್ಲಿಂದ ಪಾಸ್ ಆಗಿ ಮುಂದೆ ಕೆಲಸ ಮಾಡ್ಬೋದಿತ್ತು ಏನೋ ಲಾಸ್ಟ್ ನಮ್ಮದೇ ಇಂಡಿಂಗ್ ಒಂದು ಸರಿ ನಂಬರ್ ಉಳಿದಿಲ್ಲ ಇನ್ನೂ ಕೆಲಸ ಭಾಳ ಇದೆ ಈಗ ಸ್ಟಾರ್ಟ್ ಆಗಿದೆ ಸರ್ ಬುದ್ಧಿಯಾಗಿ ನೀನು ಕಬ್ಬು ಒಂದು ಮನುಷ್ಯನಷ್ಟು ಎತ್ತರ ಬಂದಿದ್ದ ಕಬ್ಬು ಎಲ್ಲ ಹಾಳು ಮಾಡಿ ಅಲ್ಲಿ ಹೊಸ ಮಣ್ಣು ತಂದು ಎಲ್ಲ ಗುಡ್ಡು ಕಲ್ಲುಗಲ್ಲ ಎಲ್ಲ ಹಾಕಿ ನಾಶ ಮಾಡಿರ್ತಾರೆ ಈಗ ಅದು ಗಿಡ ಅವ್ರೇನು ಸರಿಯಾಗಿ ಕೊಟ್ಟಿಲ್ಲ ರೀ ಈ ವೇಳೆ ರಾಜು ಮೋರ್ವೆ ಕಲ್ಲಪ್ಪ ಸನದಿ ದೀಪಕ್ ಶಿಂದೆ ಕಿರಣ್ ಬಿಸೆ ಸೇರಿದಂತೆ ಇನ್ನಿತರು ಉಪಸ್ಥಿತರಿದ್ದರು ಮಹಾದೇವ ಪವಾರ್ ಕನ್ನಡ ಮಾ ನ್ಯೂಸ್ ನೆಟ್ವರ್ಕ್ ಬೆಳಗಾವಿ ಹಲ್ಗಾಮಚ್ಚೆ ಹೆದ್ದಾರಿ ಕಾಮಗಾರಿಗೆ ತಡೆಯಾಜ್ಞೆ ಇದ್ದಾಗಲೂ ಕಾಮಗಾರಿ ಆರಂಭಿಸಿರುವುದಾಗಿ ರೈತರು ಹೇಳಿದ್ದಾರೆ ಅದನ್ನು ಪರಿಶೀಲಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಎಂ ಜಿ ಹಿರೇಮಠ ಹೇಳಿದರು ಮಚ್ಚೆ ಹಲ್ಗಾ ಹೆದ್ದಾರಿ ಕಾಮಗಾರಿಯ ತಡೆಯಾಜ್ಞೆ ಇದ್ದಾಗಲೂ ಕಾಮಗಾರಿ ಆರಂಭಿಸುವುದಾಗಿ ರೈತರು ಹೇಳಿದ್ದಾರೆ ಅದನ್ನು ಪರಿಶೀಲಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಎಂ ಜಿ ಹಿರೇಮಠ ತಿಳಿಸಿದರು ಬುಧವಾರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಹಲ್ಗಾ ಮಚ್ಚೆ ಹೆದ್ದಾರಿಯ ಕಾಮಗಾರಿ ಪ್ರಾರಂಭಿಸಲಾಗಿದೆ ಹಿಂದೆ ಜಿಲ್ಲಾ ಕೋರ್ಟ್ನಿಂದ ತಡೆಯಾಜ್ಞೆ ಬಂದಿತ್ತು
ಬಳಿಕ ಧಾರವಾಡ ಕೋರ್ಟ್ಗೆ ಮೊರೆ ಹೋದ ಮೇಲೆ ಫೆಬ್ರವರಿ 4 2022 ರಂದು ಕೆಲಸ ಮಾಡಲು ಅನುಮತಿ ಕೋರಿದರು ಕೆಲಸ ಮಾಡಲು ನಾವು ಯಾವುದೇ ನಿರ್ಬಂಧನೆ ಹಾಕಿಲ್ಲ ಎಂದು ಕೋರ್ಟ್ ಹೇಳಿದೆ ಆದರೆ ಮಚ್ಚೆ ರೈತರು ತಡೆಯಾಜ್ಞೆ ತೆರವು ಆಗಿಲ್ಲ ಮತ್ತೆ ಕಾಮಗಾರಿ ಆರಂಭಿಸಿದ್ದಾರೆ ಎಂದು ಮನವಿ ಕೊಟ್ಟಿದ್ದಾರೆ ಅದನ್ನು ಪರಿಶೀಲಿಸಲಾಗುವುದು ಎಂದು ಹೇಳಿದರು ಜಿಲ್ಲಾಡಳಿತದಿಂದ ಅವರ ಬಾಗಿ ಬಾರೆ ಬಾಳಿ ಕಾಳಜಿ ತೆಗೆದುಕೊಂಡು ಅವರಿಗೆ ಒಳ್ಳೆಯ ಕೆಲಸವನ್ನ ನಾವು ಮಾಡಿದೆವಿ ಅವರ ಬೆಳೆ ಹಾನಿ ಕಳೆದ ಸಲ ಮತ್ತೆ ಈ ಸಲ ಎರಡು ಕುರುದು ಕೂಡಿ ಕೊಟ್ಟೆವಿ ತುರ್ತು ಕ್ರಮ ಅಂದ್ರೆ ಅದರಲ್ಲಿ NDRF ಗೈಡ್ಲೈನ್ಸ್ ಪ್ರಕಾರ ನೀವು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ NDRF ಗೈಡ್ಲೈನ್ಸ್ ಅಲ್ಲಿ ಏನು ಹೇಳ್ತಾರೆ ಅಂದ್ರೆ ಜೀವ ಹಾನಿ ಮಾನವ ಹಾನಿ ಮತ್ತು ಜಾನುವಾರುಗಳ ಹಾನಿ ಆದ್ರೆ ನಾವು ತುರ್ತಾಗಿ ತಹಸೀಲ್ದಾರ್ಗಳಿಗೆ ನಾವು ಎಲ್ಲ ಡೈರೆಕ್ಷನ್ ಕೊಟ್ಟಿದ್ದೀವಿ ಅದಕ್ಕೆ ತಕ್ಷಣ ಅವರು ದುಡ್ಡು ಕೊಡೋ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ ಮತ್ತೆ ಎಲ್ಲಿ ಅಂತ ಅವಶ್ಯಕ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ ಒಟ್ಟು ಈಗ ಕಳೆದ 10 ದಿವಸದಲ್ಲಿ 5 ಜನ ತೀರ್ಕೊಂಡಿದ್ದಾರೆ ಜೀವ ಹಾನಿಯಾಗಿದೆ ಅದರಲ್ಲಿ 4 ಜನ ಸಿಡಿಲು ಬಡತದಿಂದ ಆಗಿದ್ದಾರೆ ಅದಕ್ಕೆ ನಿನ್ನೆ ನಾವು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲ ತಹಸೀಲ್ದಾರ್ಗಳಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡೋಕೆ ಹೇಳಿದ್ದೀವಿ ಅಂದರೆ ಯಾರು ಜನ ಗಿಡದ ಹತ್ತಿರ ಹೋಗಬಾರ್ದು ಮತ್ತು ಎತ್ತರದ ಪ್ರದೇಶಕ್ಕೆ ಹೋಗಬಾರ್ದು ಫೀಲ್ಡಲ್ಲಿ ಇರಬಾರ್ದು ಕುರಿಗಾಯಿಗಳು ಕೂಡ ಭಾಳ ಸುರಕ್ಷಿತವಾದ ಸ್ಥಳದಲ್ಲಿರಬೇಕು ಈ ಥರ ಒಂದು IEC ಆ್ಯಕ್ಟಿವಿಟಿನ ಜಿಲ್ಲೆಯಾದ್ಯಂತ ಮಾಡಿರಿ ಅಂತ ಎಲ್ಲ ತಹಸೀಲ್ದಾರ್ಗಳಿಗೆ ನಿನ್ನೆ ನಿರ್ದೇಶನ ಕೊಟ್ಟಿದ್ದೀವಿ ಎಲ್ಲರೂ ಜಾಗರೂಕತೆಯಿಂದ ಇರಬೇಕು ತಾವೇ ಎಲ್ಲ ನೋಡ್ತಾ ಇದ್ದೀರಿ ಲೈಟ್ನಿಂಗ್ ಜಾಸ್ತಿ ಆಗ್ತಾಯಿದೆ ಮಳೆಕ್ಕಿಂತಲೂ ಗುಡುಗು ಸಿಡಿಲು ಭಾಳ ಆಗ್ತಾಯಿದೆ ನಮ್ಮಲ್ಲಿ ಏನು ಹೀಟ್ ವೇವ್ ಇಲ್ಲ ಬಟ್ ಲೈಟ್ನಿಂಗ್ ಆಗ್ತಾಯಿದೆ ನಾಲ್ಕನೇ ಸಲುವಾಗಿ ತಮಗೆಲ್ಲ ಗೊತ್ತಿದೆ ಈಗ ಮಾಸ್ಕ್ ಮತ್ತು ಸೋಷಿಯಲ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿರಿ ಅಂತೇಳಿ ಸರ್ಕಾರದ ಆದೇಶ ಬಂದಿದೆ ಅದರ ಪ್ರಕಾರ ನಾವು ಎಲ್ಲ ಕಡೆಯೂ ಸೂಚನೆಗಳನ್ನು ಕೊಟ್ಟಿದ್ದೀವಿ ಸೊ ಅದಕ್ಕೆ ನಾವೆಲ್ಲ ತಯಾರಿ ಇದೆ ನಮ್ಮ ಕೋವಿಡ್ ಕೇರ್ ಸೆಂಟ್ರ್ಗಳಿದಾವೆ ದೆನ್ ವ್ಯಾಕ್ಸಿನೇಷನು ಬೂಸ್ಟರ್ ಡೋಸು ಭಾಳ ಎಲ್ಲರಿಗೂ ಮಾಡ್ತಾ ಇದ್ದೀವಿ ಆ್ಯಂಡ್ ಟೆಸ್ಟಿಂಗ್ ಕೂಡ ನಾವು ಹೆಚ್ಚಿಗೆ ಮಾಡಿದ್ದೀವಿ ಈಗ ಮತ್ತು ಇನ್ನೂ ಏನು ಮಾರ್ಗಸೂಚಿಗಳು ಬರ್ತಾವೋ ಅದನ್ನು ಕಟ್ಟುನಿಟ್ಟಾಗಿ ಬಾರ್ಡ್ರಲ್ಲಿ ಇನ್ನೂ ನಮಗೆ ನಿರ್ದೇಶನ ಏನಿಲ್ಲ ಬಾರ್ಡ್ರ್ ಬಗ್ಗೆ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಆಗ್ತದೆ ಮಾನ್ಯ ಪ್ರಧಾನಿಯವ್ರದ್ದು ಇವ್ರ ಜೊತೆ ಆದಮೇಲೆ ಐ ಥಿಂಕ್ ಇನ್ನೂ ಹೆಚ್ಚಿನ ನಮಗೆ ಮಾರ್ಗಸೂಚಿಗಳು ಬರ್ತಾವೆ ಏನಿಲ್ಲ ಅಕಾಲಿಕ ಮಳೆಯಿಂದ ತುರ್ತು ಕ್ರಮ ಕೈಗೊಳ್ಳಲು ಸರ್ಕಾರ ಸೂಚಿಸಿದೆ ಈ ಹಿನ್ನೆಲೆಯಲ್ಲಿ ಆಯಾ ತಹಸೀಲ್ದಾರರಿಗೆ ಪರಿಹಾರ ಕಲ್ಪಿಸಲು ಸೂಚಿಸಲಾಗಿದೆ ಎಂದು ಹೇಳಿದರು 4ನೇ ಅಲೆಯ ಅಂಗವಾಗಿ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳುವುದು ಅತ್ಯಗತ್ಯವಾಗಿದೆ ಎಂದು ತಿಳಿಸಿದರು ಮಹಾದೇವ ಪವಾರ್ ಕನ್ನಡ ಮಾ ನ್ಯೂಸ್ ನೆಟ್ವರ್ಕ್ ಬೆಳಗಾವಿ ಇದೀಗ ಪುಟ್ಟ ವಿರಾಮ हॉटेल वृंदावन वेज एंड नॉन वेज रेस्टॉरंट रुचकर जेवणासाठी प्रसिद्ध असे हॉटेल वृंदावन यांचे विशेष पदार्थ मुर्ग लाहोरी चिकन अकबरी तंगडी चिकन बिरबली हराभरा कबाब आणि वेज मध्ये दाल फ्राय तडका कोल्हापुरी पनीर बिरबल पनीर मसाला पनीर टिक्का असे अनेक चविष्ट पदार्थ त्याचबरोबर चिकन थाली मटन थाली ही या ठिकाणी उपलब्ध आहे तर मग लवकरच भेट द्या हॉटेल वृंदावनला बेळगाव मधील साई गणेश प्लाझा हंस टॉकीज रोड बेळगाव अरे बाप रे पहा तर कितीही गर्दी पोतदार ज्वेलर्सचे पण कमाल आहे ना का असू नये 122 वर्षांपासून ग्राहकांना खरे सोने चांगली वागणूक व प्रामाणिक सेवा जी मिळत आली आहे म्हणूनच इंडियन ट्रेड बोर्डने सुवर्ण पदकाने सन्मानित केले आहे असा कोणताही दागिना नाही जो इथे बनविला जात नाही अशी कुठलीही मूर्ती नाही जी इथे बनविली जात नाही हिरा पन्ना माणिक असो वा मोती येथे सर्व काही मिळते अशिक्षित व्यक्तीही येथे सोने चांदी खरेदीसाठी आल्यास घेतलेला दागिना व सरळ व्यवहार मिळवितो येथे काही स्कीम नाही डिस्काउंट नाही आणि बहुमानही नाही सरळ सुरळीत व्यवहारच यांची ओळख आहे या राजेशाही शोरूम मध्ये
ग्राहकांच्या सुविधांसाठी वेगवेगळ्या मजल्यावर सोने व चांदीचे दागिने उपलब्ध केलेले आहेत. यांचा विश्वास हाच यांची खरी ओळख आहे. हॉलमार्कच्या सर्वात कमी वेस्टेज असलेल्या दागिन्यांचे पहिले ठिकाण म्हणजे फक्त पोतदार ज्वेलर्स बेळगाव. ವಿರಾಮದ ನಂತರ ಮತ್ತೆ ಸ್ವಾಗತ. ಜಿಲ್ಲೆಯಲ್ಲಿ ಕೊರೋನಾ ಸೋಂಕಿತರ ಪ್ರಮಾಣ 0% ಇದೆ. ನಾಲ್ಕನೇ ಅಲೆಗೆ ಆರೋಗ್ಯ ಇಲಾಖೆ ಸನ್ನದ್ಧವಾಗಿದೆ ಎಂದು ಜಿಲ್ಲಾ ಆರೋಗ್ಯ ಅಧಿಕಾರಿ ಶಶಿಕಾಂತ್ ಮುನ್ನಾರ್ ಹೇಳಿದರು. ಜಿಲ್ಲೆಯಲ್ಲಿ ಕೊರೋನಾ ಸೋಂಕಿನ ಪ್ರಮಾಣ 0% ಇದೆ. ಮೂರನೇ ಅಲೆಯಲ್ಲಿ ಹೆಚ್ಚು ಸಾವು ನೋವು ಕಂಡು ಬಂದಿಲ್ಲ. ನಾಲ್ಕನೇ ಅಲೆಗೆ ಆರೋಗ್ಯ ಇಲಾಖೆ ಸನ್ನದ್ಧವಾಗಿದೆ ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಶಶಿಕಾಂತ್ ಮುನ್ನಾಳ್ ಹೇಳಿದರು. ಬುಧವಾರ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಕೊರೋನಾ ಸೋಂಕಿನ ಪ್ರಮಾಣ ಕಡಿಮೆ ಇದೆ. ನಾಲ್ಕನೇ ಅಲೆ ಪ್ರಾರಂಭವಾಗುವುದು ಎಂದು ತಜ್ಞರು ಹೇಳಿದ್ದಾರೆ. ಅದರಂತೆ ಜಿಲ್ಲೆಯಲ್ಲಿ ನಾಲ್ಕನೇ ಅಲೆ ತಡೆಯಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು. ಈಗ ಭಾರತ ಸರ್ಕಾರದಿಂದ ಈಗಾಗಲೇ ತಮಗೂ ಗೊತ್ತಾಗಿದೆ, ರಾಷ್ಟ್ರವ್ಯಾಪಿಯಾಗಿ ನಾಲ್ಕನೇ ಅಲೆ ಕೆಲವೊಂದು ನಾಲ್ಕು ರಾಜ್ಯಗಳಲ್ಲಿ ಬಂದಿರುವುದನ್ನು ತಿಳಿಪಡಿಸಿದ್ದಾರೆ. ಅದರಂತೆ ನಮ್ಮ ಕರ್ನಾಟಕ ಸರ್ಕಾರವು ಕೂಡ ಅದರ ಬಗ್ಗೆ ಗಮನ ಹರಿಸಿ ಮಾನ್ಯ ಸಚಿವರು ಮತ್ತು ಮುಖ್ಯಮಂತ್ರಿಯವರ ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಆದಂಥ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಸಭೆ ಮೊನ್ನೆ ಆಗಿದೆ. ಸೊ ಅದರ ನಿರ್ದೇಶನದ ಪ್ರಕಾರ ಈಗ ನಿಯಂತ್ರಣ ಕ್ರಮಗಳನ್ನು ಕೂಡ ನಾವು ಕೋವಿಡದ್ದು ಏನು ನಾವು ಎಷ್ಟು ದಿನ ಪಾಲನೆ ಮಾಡ್ತಾಯಿದ್ವಿ ಆ ಕ್ರಮಗಳನ್ನ ವಹಿಸೋದ್ರ ಜೊತೆಗೆ ಸಂಬಂಧಪಟ್ಟಂಥ ನಾವು ಸರ್ಕಾರ ತೆರಿಗೆಪಡಿಸಿದಂಥ ಕೋವಿಡ್ ವ್ಯಾಕ್ಸಿನೇಷನ್ ಏನಿದೆಯಲ್ಲ ಅದನ್ನು ಆಯಾ ಏಜ್ ಗ್ರೂಪಿಗೆ ಅದನ್ನು ಕೊಡುವುದನ್ನು ಪ್ರಾರಂಭ ಮಾಡಿದ್ದೀವಿ. ನಿರಂತರ ನಡೆದಿದೆ. ಅದರ ಜೊತೆಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಎಲ್ಲರೂ ಕೂಡ ಒಂದು ಮಾಸ್ಕ್ ಬಳಕೆ ಶುಚಿತ್ವ ಅವನು ಕೂಡ ಕೋವಿಡ್ ನಿಯಮಗಳನ್ನು ಪಾಲನೆ ಮಾಡಬೇಕಂತೇಳಿ ತಿಳಿಪಡಿಸಿದ್ದಾರೆ. ಜಿಲ್ಲೆಯಲ್ಲಿ ಈಗ ಅಲ್ಲಿಯ ಯಾವುದೇ ಒಂದು ಪ್ರಭಾವ ಕೂಡ ನಮಗೆ ನಾವು ಟೆಸ್ಟ್ ಡೈಲಿ ಮಾಡ್ತಾಯಿದ್ದೀವಿ. ನಮ್ಮ ಟಾರ್ಗೆಟ್ ನೀಡಿದಂಥದ್ದನ್ನು ಟೆಸ್ಟ್ ಮಾಡಿದಾಗ ಯಾವುದೇ ಥರದ ಪಾಸಿಟಿವ್ ಕೇಸಸ್ಗಳು ಬಂದಿಲ್ಲ. ನಮ್ಮ ಪಾಸಿಟಿವಿಟಿ ರೇಟ್ ಕಳೆದ 7 ದಿನಗಳಲ್ಲಿ ಕೂಡ 0 ಇದೆ. ಸೊ ಆದರೂ ಕೂಡ ನಾವು ಏನು ಸರ್ಕಾರ ತಿಳಿಪಡಿಸಿದ ನಿಯಂತ್ರಣ ಕ್ರಮಗಳನ್ನ ಎಲ್ಲರೂ ನಾವು ಪಾಲನೆ ಮಾಡ್ಕೋಬೇಕು. ಬರುವ ದಿನಗಳಲ್ಲಿ ಇನ್ನೇನಾದರೂ ನಾಲ್ಕನೇ ಅಲೆ ಪ್ರಭಾವ ಬಂದಾಗ ಈಗಿನ ಸದ್ಯದಲ್ಲಿ ಇಲ್ಲ ಅಂದರೂ ಕೂಡ ಪ್ರಭಾವ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಕ್ರಮಗಳನ್ನ ನಾವು ಪಾಲಿಸ್ಬೇಕಂತೇಳಿ ನಾನು ಕೇಳ್ಕೊತೀನಿ. ಬೂಸ್ಟರ್ ಡೋಸು 60 ವರ್ಷ ಮೇಲ್ಪಟ್ಟವರಿಗೆ ಸರ್ಕಾರ ನಿಗದಿಪಡಿಸಿದ ಅದನ್ನು ಕೊಡ್ತಾ ಇದ್ದಾರೆ. ಹೆಲ್ತ್ ಕೇರ್ ನಮ್ಮ ಇಲಾಖೆ ಏನು ಸಂಸ್ಥೆಗಳಿದ್ದಾವೆ, ಇಲಾಖೆ ಆಸ್ಪತ್ರೆಗಳು, ಜಿಲ್ಲೆ ವ್ಯಾಪ್ತಿಯಾಗಿ ನಮ್ಮ ಅಲ್ಲಿ ಪಿ ಎಸ್ ಸಿಗಳು, ಸಿ ಎಸ್ ಸಿಗಳು, ಜನರಲ್ ಹಾಸ್ಪಿಟಲು, ಅರ್ಬನ್ ಹೆಲ್ತ್ ಸೆಂಟರ್ಗಳಲ್ಲಿ ಕೂಡ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ 18-60 ವರ್ಷ ಒಳಕಟ್ಟಂಥ ಬೂಸ್ಟರ್ ಯಾರಿಗೆ ಅವಶ್ಯಕತೆ ಅನ್ನಿಸ್ತದೆ ಅವರು ಪ್ರೈವೇಟ್ ಆಸ್ಪತ್ರೆಯಲ್ಲಿ ಲಭ್ಯತೆಯನ್ನು ಸರ್ಕಾರ ಮಾಡಿದೆ, ಅವನ್ನು ಪಡ್ಕೋಬೇಕಾಗ್ತದೆ. ಜಿಲ್ಲೆಯಲ್ಲಿ ಕೊರೋನಾ ಲಸಿಕಾಕರಣ ವೇಗವಾಗಿ ನಡೆಯುತ್ತಿದೆ. ಜನರು ಯಾವುದೇ ಕಾರಣಕ್ಕೂ ಆತಂಕ ಪಡುವ ಅಗತ್ಯ ಇಲ್ಲ. ಆರೋಗ್ಯ ಇಲಾಖೆ ನೀಡುವ ಸೂಚನೆಗಳನ್ನು ಜನರು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕೆಂದು ಹೇಳಿದರು. ಮಹಾದೇವ ಪೋವಾರ್, ಕನ್ನಡಮಾ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಬೆಳಗಾವಿ ನಗರದ ಕೋನ್ವಾಳ ಗಲ್ಲಿಯಲ್ಲಿ ಕಳೆದ 2 ತಿಂಗಳಿನಿಂದ ಡ್ರೈನೇಜ್ ಪೈಪ್ಲೈನ್ ಅಳವಡಿಸುತ್ತಿರುವುದರಿಂದ ಈ ಭಾಗದ ನಾಗರಿಕರು ಅನೇಕ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಬೆಳಗಾವಿ ನಗರದ ಕೋನ್ವಾಳ ಗಲ್ಲಿಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಡ್ರೈನೇಜ್ ಪೈಪ್ಲೈನ್ ಅಳವಡಿಸಲಾಗುತ್ತಿದೆ. ಕಳೆದ 2 ತಿಂಗಳಿನಿಂದ ಈ ಕಾಮಗಾರಿ ನಡೆಯುತ್ತಿದೆ. ಈ ಡ್ರೈನೇಜ್ ಪೈಪ್ಲೈನ್ ಅಳವಡಿಸಲೆಂದು ರಸ್ತೆ ಮೇಲಿನ ಪೇವರ್ಸ್ಗಳನ್ನು ತೆಗೆದುಹಾಕಿ ರಸ್ತೆ ಬದಿಗೆ ಇಡಲಾಗಿದೆ. ರಸ್ತೆಯ ಒಂದು ಬದಿ ಅಗೆಯಲಾಗಿದೆ, ಮತ್ತೊಂದು ಬದಿ ಪೇವರ್ಸ್ ಇಟ್ಟಿರುವುದರಿಂದ ಇಲ್ಲಿನ ಸ್ಥಳೀಯ ನಾಗರಿಕರು ಹೋಗು ಬರಲು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಕಾಮಗಾರಿಯಿಂದಾಗಿ ತಮ್ಮ ವಾಹನಗಳನ್ನು ಬೇರೆ ಕಡೆ ಪಾರ್ಕಿಂಗ್ ಮಾಡಬೇಕಾಗುತ್ತಿದೆ. ಅಲ್ಲದೆ ಈ ಭಾಗದಲ್ಲಿನ ಗಟಾರುಗಳ ಬದಿಯಲ್ಲಿ ಇಟ್ಟಂತ ಪೇವರ್ಸ್ಗಳು ಗಟಾರುಗಳಲ್ಲಿ ಬಿದ್ದಿವೆ. ಇದರಿಂದ ಕೊಳಚೆ ನೀರು ಮತ್ತು ಕಸ ಮುಂದಕ್ಕೆ ಸಾಗುತ್ತಿಲ್ಲ. ಒಂದು ವೇಳೆ ಭಾರೀ ಮಳೆ ಸಂಭವಿಸಿದರೆ ಗಟಾರುಗಳಲ್ಲಿ ನೀರು ತುಂಬಿ ಕೊಳಚೆ ನೀರು ರಸ್ತೆಗೆ ಅಥವಾ ಮನೆಗಳಲ್ಲಿ ನುಗ್ಗುವ ಸಾಧ್ಯತೆ ಇದೆ. ಈ ಡ್ರೈನೇಜ್ ಪೈಪ್ಲೈನ್ಗಳನ್ನು ಅಳವಡಿಸಲು ಈ ಭಾಗದಲ್ಲಿ ದೊಡ್ಡ ದೊಡ್ಡ ಗುಂಡಿಗಳನ್ನು ಅಗೆಯಲಾಗಿದೆ, ಮತ್ತು ಅವುಗಳನ್ನು ಕೂಡ ಮುಚ್ಚಲ್ಪಟ್ಟಿಲ್ಲ. ಹಾಗೆ ಡ್ರೈನೇಜ್ ಮುಚ್ಚಳವನ್ನು ಕೂಡ ತೆರೆದಿಟ್ಟಿದ್ದಾರೆ. ಒಂದು ವೇಳೆ ಯಾರಾದರೂ ತೆರೆದಿಟ್ಟ ಡ್ರೈನೇಜ್ನಲ್ಲಿ ಬಿದ್ದರೆ ದೊಡ್ಡ ಅನಾಹುತವಾಗುವ ಸಾಧ್ಯತೆ ಇದೆ. ಈ ಭಾಗದ ನಾಗರಿಕರು ತಮ್ಮ ಬಾವಿಗಳಿಂದ ದಿನ ಬಳಕೆಗಾಗಿ ನೀರನ್ನು ಬಳಸುತ್ತಾರೆ. ಆದರೆ ಗಟಾರುಗಳಲ್ಲಿ ಸಂಗ್ರಹವಾದ ನೀರು ಮತ್ತು ಡ್ರೈನೇಜ್ ನೀರು ಈ ಬಾವಿಗಳಿಗೆ ಸೇರುತ್ತಿರುವುದರಿಂದ ನೀರು ಕಲುಷಿತಗೊಂಡಿದೆ. ಹಾಗೆ ಈ ನೀರಿಗೆ ದುರ್ವಾಸನೆ ಬರುತ್ತಿದೆ.
ಒಂದು ವೇಳೆ ಈ ನೀರನ್ನು ಕುಡಿದರೆ ರೋಗಗಳು ಹರಡುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಆದ್ದರಿಂದ ಸ್ಥಳೀಯ ನಾಗರಿಕರು ಈ ಕುರಿತಂತೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈಗ್ರಿ ಈಗ 2 ತಿಂಗಳಾತ್ರ ಇದ್ರಲ್ಲ ಹಡ್ಡಿ ಮಾಡಿ ಏನು ಡ್ರಿಂಚರ್ ಪೈಪ್ ಅದು ಬಂದಾಗೈತಿ ತೆಗಿಬೇಕಂಥೇಳಿ ಅದನ್ನು ತೆಗೆದ್ರು ಮತ್ತು ಆಮೇಲೆ ಗಡಬಡಿಯಿಂದ ನಮಗೆ ಮಾಡಬೇಕ್ರಿ. ಸಣ್ಣ ಸಣ್ಣ ಮಕ್ಕಳು ಅದಾವು ಇದೆಲ್ಲ. ಇದು ಮೊದಲ ಇಷ್ಟ ರೋಡ್ ರೀ ಇದು ಬೋಳ್ನೆ ಅಂದ ಮತ್ತು ಗಡಬಡಿಯಿಂದ ಮಾಡಿರಿ ಮಟ್ರಿ ಎಲ್ಲ ಹೇಳಿದೆವು. ಇದನ್ನು ಹಡ್ರು ಹಡ್ ಇಟ್ಟವರು ಒಂದು ಥೊಡೆ ದಿನ ಬರಲಿಲ್ಲ ರೀ ಕಡೆ ಬರಲಿಲ್ಲ. ಅವರೊಬ್ಬರು ಅವ್ರು ದಾಟಕ್ಕೆ ಹೋಗಿ ಅವ್ರು ಕಾಲು ಮುರಿತ್ರಿ ಅಲ್ಲಿ. ಅವರೊಬ್ಬರು ತೋರಿಸ್ಕೊಂಬಂದು ಈಗ ಮನೆಯಾಗ ಅದಾರ ರೀ. ಮತ್ತು ನಮಗೆ ಸಣ್ಣ ಸಣ್ಣ ಮಕ್ಕಳು ರೀ, ಇಲ್ಲಿ ಆಡೋಕ್ಕೂ ಜಾಗಿಲ್ಲ, ಏನು ಮಾಡೋಕ್ಕೆ ಜಾಗಿಲ್ಲ. ಇಷ್ಟರಾಗ ನಾವು ಆ ಮಕ್ಕಳ ಕರ್ಕೊಂಡು ಒಳಗೆ ಇರಬೇಕಾಗತ್ತೈತೆ ರೀ. ನೋಡ್ರಿ ಇದನ್ನೆಲ್ಲ ಹಡ್ಡಿ ಹಿಂಗೆಲ್ಲ ಸುಮಾರು ಮಾಡಿ ಒಗೆದಾರ ರೀ. ಇದು ನೋಡ್ರಿ ಪೈಪದೆಲ್ಲ ನೀರು ಬರ್ತೈತಿ, ಈ ನೀರು ನಮಗೆ ವಾಸ ತೊಗೊಳಕ್ಕಾಗತ್ತೆ ರೀ. ಗಟ್ರ ತುಂಬಿ ಹೋಗೈತೆ ರೀ, ಅದು ಎಲ್ಲ ಮಳೆ ಬಂತು ನೀರಿಗೆ ಹರಿದು ಇಲ್ಲಿ ತುಂಬೈತೆ ರೀ. ಇಲ್ಲಿ ತುಂಬಿದ್ದ ಅದನ್ನು ತೆಗೀರಿ ಅಂತ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದವು ರೀ. ಇನ್ನೂ ಮಟ್ಟ ಬಂದವರು ನೀ ಅದನ್ನ ಗಟ್ರ ಸ್ವಚ್ಛ ಮಾಡಿಲ್ಲ. ಹೆಂಗೆ ಏನು ಹೇಳೋದು ಹೇಳ್ರಿ ನೋಡೋಣ. ಇನ್ನು ಮತ್ತೆ ಇದು ನಡೆದು ಈಗ 2 ತಿಂಗಳಾಯ್ತು, 2 ತಿಂಗಳ ಮ್ಯಾಗ ಆಯ್ತು ರೀ, 2 ತಿಂಗಳ ಮ್ಯಾಗ ಆಯ್ತು. ಇನ್ನೂ ಮಟ್ಟ ಆಗಿಲ್ಲ ರೀ ಇದು. ತೆಗ್ದಿದ್ರಿ ಇದು ಅವಾಗ 11 ಪುಟಿಗೆ ಹೊಡ ಹುಡುಗರು ಹೊರಗೆ ಸಹಿತನೂ ಬರೋಕ್ಕಾಗಲಿಲ್ಲ. ಹುಡುಗರಿಗೆ ಊರಿಗೆ ಕಳಿಸಿದ್ರಿ ಎಲ್ಲರೂ, ಇಲ್ಲಿ ಊರಿಗೆ ಹೋಗ್ರಿ ನೀವು, ಹಿಂಗೆ ಹಿಂಗೆ ಐತಿ ಹಿಂಗೆ ಹಿಂಗಿಲ್ಲ ಅಂತೇಳಿ. ಆದರೂ ಅಷ್ಟೆಲ್ಲ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡ್ರಿ, ಇಷ್ಟು ದಿನ ಆದರೂ ಮುಚ್ಚಿದ್ದಿಲ್ಲ. ಈಗೇನ 4 ದಿನ ಆಯ್ತು ರೀ ಅವ್ರು ಮುಚ್ಚಿ. ನೀವು ಇಷ್ಟೆಲ್ಲ ಪ್ರಾಬ್ಲಮ್ ಮಾಡಿ ಇಷ್ಟೆಲ್ಲ ಮಾಡಿ ಬಟ್ ಅವ್ರು ಇನ್ನೂ ಮಟ್ಟ ಆದರೂ ಮುಚ್ಚಿದ್ದಿಲ್ಲ. ಎಷ್ಟು ಕೆಳಗಿತ್ತು ಗೊತ್ತಿ ಇದು ನೋಡಿದ್ರೆ ನಮ್ಗೆ ಹೆದರಿಕೆ ಆಗ್ತೈತಿ. ಇಲ್ಲೊಬ್ರು ಬಿದ್ದು ಒಬ್ರು ಬೆನ್ಸ್ ಐತಿ ಮುರ್ಕೊಂಡಿದ್ದಾರೆ ರೀ. ರಾಡ್ ಹಾಕಿದಾರೆ ಪಾಪ ಅವ್ರಿಗೆ ರೀ. ಇಲ್ಲೇ ಇಲ್ಲೇ ಬಾಜು 9 ಪೂರ್ಣ ಎಷ್ಟು ಕೆಳಗೆ ಮಾಡಿದ್ರಿ, ಅದನ್ನು ಕೆಳಗೆ ಇದ್ದಿದ್ದ ಪೈಪ್ ಮುಚ್ಚಿ ಮೇಲಿನ ಮೇಲೆ ಪೈಪ್ ಹಾಕಿದಾರೆ. ಈಗ ಕೆಳಗಿನ ಪೈಪ್ ಕೆಳಗೆ ಮೇಲಿನ ಪೈಪ್ ಮೇಲೆ ಆಗೈತ್ರಿ. ಎಲ್ಲ ಡ್ರೈನೇಜ್ ಮಾಡೋದಿದ್ರೆ ಸುಧಾನ ಇವ್ರು ಹೊಸದ ಮಂದಿನ ಕರ್ಕೊಂಡು ಮಾಡ್ಕೋಬೇಕ್ರಿ. ಮತ್ತೀಗ ಬೇರೆ ಊರಿಗೆ ಕಳ್ಸಿದಾರೆ ಸಣ್ಣ ಸಣ್ಣ ಹುಡುಗಿ. ಇಲ್ಲೆಲ್ಲ ಗಲ್ಲಿ ಒಳಗೆಲ್ಲ ಸಣ್ಣ ಸಣ್ಣ ಹುಡುಗರು ಇದಾವ್ರಿ ಇಲ್ಲಿ. ಮತ್ತೆ ಹುಡುಗರು ಎಲ್ಲ ಆಡ್ಬೇಕಿಲ್ಲ, ಇಲ್ಲಿ ಹೊರಗೆ ನಿಂತ್ಕೊಂಡ್ರೆ ಸಹಿತ ಹೆದರಿಕೆ ಆಗ್ತಿತ್ತು. ಅದ ಅಷ್ಟು ಕೆಳಗಿತ್ರಿ ಡೀಪ್. ಆಮೇಲೆ ಎಲ್ಲ ಹೊಲಸು ನೀರೊಳಗೆ, ಹೊಲಸು ವಾಸನೆ ಎಷ್ಟು ಪೂರ್ಣ ಅಲ್ಲಿಂದ ಇಲ್ಲಿ ಮಟ್ಟ ಹೊಲಸು ವಾಸ ವಾಸ ವಾಸ. ಆಮ್ಷ ಹ್ಯಾ ನ್ಯೂಸ್ ಸಿಟಿ ನ್ಯೂಸ್ಚ್ಯಾ ಮಾಧ್ಯಮದಿಂದ ತುಂಬಿ ಸಂಬಂಧಿತ ಅಧಿಕಾರ್ಯನ್ನ ಮಹಾನಗರ ಪಾಲಿಕೆಲಾ ಕಾಯ್ ಸಾಂಗೂ ಇಚ್ಛಿತ ಎವಡಸ್ ಸಾಂಗೂ ಶಕ್ತಿ ಕಿ ತಿನ್ನಿ ಜರ ಆಮೇಲೆ ಎವಡ ಲವಕರ ಹುತೈತೆ ತೆವಡ ವ್ಯವಸ್ಥಿತ ಕರುನ್ ದೇವ್ ದೇ ತೆವಡಸ್ ಪೂರವಾಳ ಐತ್ ಮಂಜೆ ಜರ ಪಟಕನ ಕರುನ್ ದೇವ್ ದೇತ್ ಅನಿ ಸ್ವಚ್ಛತಾ ಜರ ಕರುನ್ ದೇತ್ ಇತ್ಲ ಬಾಕಿಸ ಕಾಯನ್ನು. ಥ್ಯಾಂಕ್ ಯು. ಈ ಕುರಿತು ಮಹಾನಗರ ಪಾಲಿಕೆಗೆ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಇದರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೆ ಹೆಸರು ಮಾತ್ರಕ್ಕೆ ಬಂದು ಪರಿಶೀಲನೆ ಮಾಡಿ ಹೋಗುತ್ತಿದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಬೆಳಗಾವಿ ನಗರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿವೆ. ಆದರೆ ಇದನ್ನೆಲ್ಲ ನೋಡಿ ಇಲ್ಲಿನ ನಾಗರಿಕರು ಸ್ಮಾರ್ಟ್ ಸಿಟಿ ಕಾಮಗಾರಿಯ ಮೇಲೆ ಪ್ರಶ್ನೆ ಎತ್ತುತ್ತಿದ್ದಾರೆ. ಹಾಗೆ ಮಳೆಗಾಲದ ಮುಂಚೆ ಈ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸುತ್ತಾರೆ. ವಿಶ್ವನಾಥ್ ದೇಸಾಯಿ, ಕನ್ನಡ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಗೋಕಾಕ್ ಮಂಜು ಮುರುಗಿಭಾವಿ ಕೊಲೆ ಪ್ರಕರಣದಲ್ಲಿ ಕೊಲೆಯಾದ ಯುವಕನ ಮನೆಯವರು ಮಾಧ್ಯಮಗಳಿಗೆ ಕೆಲ ಫೋಟೋಗಳನ್ನು ಬಿಡುಗಡೆಗೊಳಿಸಿದ್ದಾರೆ. ಕಳೆದ 4-5 ದಿನಗಳಿಂದ ವ್ಯಾಪಕವಾಗಿ ಸದ್ದು ಮಾಡುತ್ತಿರುವ ಗೋಕಾಕ್ ಪೊಲೀಸರು FIR ನೋಡಿಕೊಳ್ಳಲು 15 ಲಕ್ಷ ಹಣ ಕೇಳಿದ್ದಾರೆ ಎನ್ನುವ ಆರೋಪಕ್ಕೆ ಫೋಟೋಕ ತಿರುವು ಪಡೆದುಕೊಂಡಿದೆ. ಕೊಲೆಯಾದ ಯುವಕನ ಮನೆಯವರು ಮಾಧ್ಯಮಗಳಿಗೆ ಕೆಲ ಫೋಟೋಗಳನ್ನು ಬಿಡುಗಡೆಗೊಳಿಸಿದ್ದಾರೆ. ನಮ್ಮ ಮಗನ ಕೊಲೆ ಹಿಂದೆ ಕಾನದ ಕೈಗಳು ಕೆಲಸ ಮಾಡಿವೆ. ಈ ಪ್ರಕರಣದಲ್ಲಿ ವಿನಾಕಾರಣ ಪೊಲೀಸರ ಮೇಲೆ ಆರೋಪ ಮಾಡಿ ಪ್ರಕರಣದ ದಿಕ್ಕು ತಪ್ಪಿಸುವ ಹುನ್ನಾರ ನಡೆಸಿದ್ದು ನಮಗೆ ನ್ಯಾಯ ಕೊಡಿಸುವಂತೆ ಕೊಲೆಯಾದ ಯುವಕನ ಕುಟುಂಬಸ್ಥರು ದೂರಿದ್ದಾರೆ. ಕೊಲೆಯಾದ ಯುವಕನನ್ನು ಪ್ರೀತಿಸುತ್ತಿದ್ದ ಯುವತಿ ಹೇಳಿಕೆ ಸಂಪೂರ್ಣ ಸುಳ್ಳಾಗಿದೆ. ಕೊಲೆಯಾದ ಮಂಜು ಮತ್ತು ಯುವತಿ ಪ್ರೀತಿಸುತ್ತಿದ್ದರು, ಅಲ್ಲದೆ ಅವರಿಬ್ಬರ ಪ್ರೀತಿಗೆ ಸಾಕ್ಷಿ ಎನ್ನುವಂತೆ ಅವರು ಇಬ್ಬರು ಇರುವ ಫೋಟೋಗಳು ನಮ್ಮ ಬಳಿ ಇವೆ ಎಂದು ಹೇಳಿದರು. ಹೇಳ್ರಿ ಮೇಡಮ್, ಏನು ಇಶ್ಯೂ ಈಗ ಸದ್ಯಕ್ಕೆ ತಾವು ತಗೊಂಡ್ಬಂದಿರೋದು? ಏನೇನು ತಗೋಬೇಕಂತ್ರಿ? ಏನಂತ, ಏನ್ ರೊಕ್ಕ ಕೊಡ್ತು ಅಂತ ಹೇಳ್ತಾರೆ? ಅದು ಇಲ್ಲ ಸರ್, ಈಗ ಮತ್ತೆ ಕೇಳಿ ಮಾಡಿಲ್ಲ ಅಂತ ಅದ್ರ ಬೇರೆ ಜೀವ ಬೆದರಿಕೆ ನೋಡಪ್ಪ.
ಈ ಫೋಟೋ ತೋರಿಸೋದ ಏನು ಕಾರಣ ಏನು ರೀ ನಮ್ಮ ತಮ್ಮನಿಗೆ ರೊಕ್ಕ ತಗೊಂಡು ಏನ್ ಮಾಡೋದ್ರಿ ಅವ್ರು ಶಿಕ್ಷೆ ಆಗ್ಬೇಕ್ರಿ ಇನ್ನೇ ಮನೆಗೆ ಹುಡುಗರದಾರಿ ಅವ್ರಿಗೆ ಎಲ್ಲ ಹಸ ಮಾಡ್ಕೊತ ಹೋಗಾರ ಯಾವಾಗ ಬಂದಿದ್ರು ನಿಮ್ಮ ಮುಂದೆ ರೊಕ್ಕ ತಗೊಂಡು ಏನ್ರಿ ಈಗ ನಿಮಗೆ ಡಿಮ್ಯಾಂಡ್ ಮಾಡಿದ್ರಲ್ಲ ಯಾವಾಗ ನೀವು ನಿಮಗೆ ಯಾವಾಗ ಆಫರ್ ಮಾಡಿದ್ರು ಅವ್ರು ಈಗ ಆಫರ್ ಈಗ 4 ತಿಂಗಳು ಹಿಂದ್ರಿ ಅದ್ರಿ ಅವುಗಳಲ್ಲಿ ಕೆಲ ಫೋಟೋಗಳನ್ನು ಮಾಧ್ಯಮದವರ ಮುಂದೆ ಬಿಡುಗಡೆ ಮಾಡಿದರು. ಕೊಲೆಯಾದ ಯುವಕನ ಕುಟುಂಬಸ್ಥರು ಪೊಲೀಸರಿಗೆ ಬೆಂಬಲ ನೀಡಿದರು. ಗೋಕಾಕ್ ಪೊಲೀಸರು ಈ ಪ್ರಕರಣದಲ್ಲಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತಿದ್ದಾರೆ. ಅವರ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿ ಅವರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವ ಕೆಲಸ ನಡೆಯುತ್ತಿದೆ. ಈ ಫೋಟೋ ನೋಡಿದ ಮೇಲೂ ಕೊಲೆ ಮಾಡಿರುವ ಕಾನದ ಕೈಗಳನ್ನು ಪತ್ತೆ ಹಚ್ಚಿ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ರಾಜ್ ಹಿರೇಮಠ್, ಕನ್ನಡ ಮಾ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಇದೀಗ ಪುಟ್ಟ ವಿರಾಮ. ಹೋಟೆಲ್ ಆದರ್ಶ್ ಪ್ಯಾಲೇಸ್ ಲಜೀಜ್ ಖಾನೆಗೆ ಸಾಥ್ ಯಹಾ ಹೈ ಬೆಹತರೀನ್ ರೂಮ್ಸ್ ರಹನೆ ಕೆ ಲಿಯೆ ಸ್ಟ್ಯಾಂಡರ್ಡ್ ರೂಮ್ಸ್ और सूट रूम्स साथ ही साथ मौजूद है कई सारी क्वालिटियों से भरपूर स्टैंडर्ड डिलक्स रूम्स और डिलक्स सूट रूम्स लग्जरियस लाइफ का अनुभव लेना है तो एक बार अवश्य भेट दें शादी और इतर प्रोग्राम्स के लिए प्लैटिनम हॉल और मिलेनियम हॉल होटल आदर्श पैलेस लिंगराज कॉलेज के पास कॉलेज रोड बेलगाव प्रेजेंट सरप्राइज कौन है अरे वो मेरी फ्रेंड आरती है तेरी शादी तो अटेंड नहीं कर पाई
लेकिन सोचा मिल लूं। वैसे जीत कहाँ है? वो अंदर है, बैठो ना। वाव जया, बहुत सुंदर लग रहा है। वैसे सच को तुम्हारी पर्सनालिटी पे जज रहा है। आखिर चॉइस किसकी है? थैंक्स। अच्छा तो कर्टन्स की तारीफ कर रही हो। अमरकॉन कर्टन एंड फर्निशिंग, यहाँ है नए लुक, कलर और स्ट्रक्चर के बेहतरीन कर्टन फर्निशिंग की वैरायटी, जो आपके घर और ऑफिस की शान बढ़ाए। अमरकॉन कर्टन एंड फर्निशिंग, खड़े बाजार, बेलगावी। ವಿರಾಮದಾನಂತರ ಮತ್ತೆ ಸ್ವಾಗತ. ಬೆಳಗಾವಿ ಉತ್ತರ ಮತಕ್ಷೇತ್ರದ ವಿವಿಧ ಪ್ರದೇಶದಲ್ಲಿ 12 ಕೋಟಿ 60 ಲಕ್ಷ ರೂಪಾಯಿ ಅನುದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಅನಿಲ್ ಬೆಂಕೆ ಅವರು ಚಾಲನೆ ನೀಡಿದರು. ಮಂಗಳವಾರದಂದು ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಅನಿಲ್ ಬೆಂಕೆ ಅವರು ಬೆಳಗಾವಿ ಉತ್ತರ ಮತಕ್ಷೇತ್ರದ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ವಿವಿಧ ಇಲಾಖೆಗಳಿಂದ ಒಟ್ಟಾರೆ ರೂಪಾಯಿ 12 ಕೋಟಿ 60 ಲಕ್ಷ ರೂಪಾಯಿ ಅನುದಾನದಲ್ಲಿ ಮೂಲಭೂತ ಸೌಲಭ್ಯಗಳಾದ ಅಲಂಕಾರಿ ವಿದ್ಯುತ್ ದೀಪಗಳ ಅಳವಡಿಕೆ, ರಸ್ತೆ ನಿರ್ಮಾಣ, ನಾಲಾ ನಿರ್ಮಾಣ, ಡ್ರೈನೇಜ್ ಪೇವರ್ಸ್ ಹಾಗೂ ಕಂಪೌಂಡ್ ಗೋಡೆ ನಿರ್ಮಾಣ ಕಾಮಗಾರಿಗಳಿಗೆ ಮಂಗಳವಾರ ಗುದ್ದಲಿ ಪೂಜೆಯನ್ನು ಸಲ್ಲಿಸುವುದರೊಂದಿಗೆ ಕಾಮಗಾರಿಗೆ ಚಾಲನೆ ನೀಡಿದರು. ಮಂಗಳವಾರ ನಗರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನವಸತಿ ಪ್ರದೇಶಗಳ ಅಭಿವೃದ್ಧಿಗಾಗಿ ಎಸ್ಸಿಪಿ ಎಸ್ಟಿಪಿ ಯೋಜನೆಯಡಿಯಲ್ಲಿ ರೂಪಾಯಿ 3 ಕೋಟಿ ರೂಪಾಯಿ ಅನುದಾನದಲ್ಲಿ ರಸ್ತೆ ಮತ್ತು ಗಟಾರ್ ನಿರ್ಮಾಣ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಲ್ಲದೆ ಮಹಾನಗರ ಪಾಲಿಕೆಯ 15ನೇ ಹಣಕಾಸು ಯೋಜನೆಯಡಿಯಲ್ಲಿ 160 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕಪ್ಲೇಶ್ವರ್ ರಸ್ತೆ ಹತ್ತಿರದಲ್ಲಿ ಶನಿ ಮಂದಿರದಿಂದ ಸಂಜಯ್ ಪಾಟೀಲ್ ಅಂಗಡಿವರೆಗೆ ಪೇವರ್ಸ್ ಅಳವಡಿಸುವುದರೊಂದಿಗೆ ಕಪ್ಲೇಶ್ವರ್ ರಸ್ತೆಯ ರೈಲ್ವೆ ಟ್ರ್ಯಾಕ್ನಿಂದ ಓಂ ಆಸ್ಪತ್ರೆಯವರೆಗೆ ಡ್ರೈನೇಜ್ ಹಾಗೂ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಕೈಗೊಂಡಿರುವ ನಂತರದಲ್ಲಿ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಯೋಜನೆಯಡಿ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಮತೀರ್ಥ ನಗರದಲ್ಲಿ ಅಲಂಕಾರಿ ವಿದ್ಯುತ್ ದೀಪಗಳ ಅಳವಡಿಕೆ, ಆವರಣ ಗೋಡೆ ನಿರ್ಮಾಣ ಹಾಗೂ ಉದ್ಯಾನವನಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಒಟ್ಟಾರೆಯಾಗಿ ಮತಕ್ಷೇತ್ರದಲ್ಲಿ ಮಂಗಳವಾರ ವಿವಿಧ ಇಲಾಖೆಗಳಿಂದ 12 ಕೋಟಿ 60 ಲಕ್ಷ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಎಂದು ಮಾಹಿತಿಯನ್ನು ನೀಡಿದರು. ಹಾಗೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ನಿಗದಿತ ಸಮಯದಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಲು ತಿಳಿಸಿದರು. ಬೆಳಗಾವಿಯ ರಾಮತೀರ್ಥನಗರದಲ್ಲಿ ಇವತ್ತು 10 ಕೋಟಿ ಖರ್ಚು ಮಾಡಿ ಈ ಹೈ ಟೆನ್ಷನ್ ತೊಳೆದು ಡೆಕೋರೇಟ್ ಲೈಟ್ ಮತ್ತು ಗಾರ್ಡನು ಮತ್ತು ಕಂಪೌಂಡ್, ಹೀಗಾಗಿ ಇಡೀ ರಾಮತೀರ್ಥನಗರದಲ್ಲಿ ಗಾರ್ಡನ್, ಕಂಪೌಂಡ್ ಮತ್ತು ಡೆಕೋರೇಟ್ ಲೈಟ್ಸ್ ಒಟ್ಟಾರಾಗಿ 10 ಕೋಟಿ ಖರ್ಚು ಮಾಡಿ ಇದು ಕೆಲಸವನ್ನು ಇವತ್ತು ನಾವು ಪೂಜೆ ಮಾಡಿದ್ದೀವಿ. ಆ ಕೆಲಸವನ್ನು ಬುಡಾ ವತಿಯಿಂದ ನಾವು ಸ್ಯಾಂಕ್ಷನ್ ಮಾಡಿಕೊಂಡು ಇದು ಇವತ್ತು ಪೂಜೆ ಮಾಡಿದ್ವಿ. ಹೀಗಾಗಿ ಒಟ್ಟಾರಾಗಿ ರಾಮತೀರ್ಥನಗರದಲ್ಲಿ ಏನು ವಿದ್ಯುತ್ ಕೆಲಸ ಇತ್ತು ಇವತ್ತು ಶುರು ಮಾಡಿದ್ವಿ. ಬರುವ ಕಾಲದಲ್ಲಿ ಸ್ವಲ್ಪ ಗಟರುಗಳ ಬಗ್ಗೆ ಒಂದು ಟೆಂಡರ್ ಪೆಂಡಿಂಗ್ ಅದ, ಅವು 8 ದಿವಸನಾಗ ಮುಗಿದ ಮೇಲೆ ಇಡೀ ಕ್ಷೇತ್ರದ ಗಟರದ ಸಮಸ್ಯೆಯನ್ನು ಬಗೆಹರಿಸೋದು ಮತ್ತು ಅದವನ್ನು ಪೂಜೆ ಮಾಡಿ 6 ತಿಂಗಳೊಳಗಂದ್ರೆ ಅವು ಎಲ್ಲ ಕೆಲಸ ಮುಗಿಸ್ಕೊಡ್ತೇವೆ ಅಂತ ನಾ ಹೆಮ್ಮೆಯಿಂದ ಹೇಳಬಹುದು. ಮತ್ತು ರಾಮತೀರ್ಥನಗರ ಅಂದರೆ ಬೆಳಗಾವಿ ಒಂದು ಸುಂದರವಾದ ಬಡಾವಣೆ, ಹೀಗಾಗಿ ಅವು ಜನರ ಕಳಕಳಿವಿನಂತೆ ನೀವೇ ಅದಕ್ಕೆ ಸಹಕಾರ ಕೊಡಬೇಕು. ಎಲ್ಲರೇ ಸಮಸ್ಯೆ ಇದ್ರೆ ನೀವು ಬಗೆಹರಿಸಿ ಕೆಲಸವನ್ನು ನಿಲ್ಲಬಾರ್ದು ಅಷ್ಟು ನೋಡಿ. ಈ ಸಂದರ್ಭದಲ್ಲಿ ಉತ್ತರ ಮತಕ್ಷೇತ್ರದ ಶಾಸಕ ಅನಿಲ್ ಬೆಂಕಿ ಅವರೊಂದಿಗೆ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸ್ಮಾರ್ಟ್ ಸಿಟಿ ಅಧಿಕಾರಿಗಳು, ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು, ಬೂಡ ಅಧಿಕಾರಿಗಳು, ಗುತ್ತಿಗೆದಾರರು, ಸ್ಥಳೀಯ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮಹಾದೇವ ಪವಾರ್, ಕನ್ನಡ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಯಳ್ಳೂರಿನ ಚಾಂಗ್ಲೇಶ್ವರಿ ದೇವಾಲಯದ ಆವರಣದಲ್ಲಿ ಕಿಚ್ಚ ದಾಟುವ ಕಾರ್ಯಕ್ರಮ ಅತ್ಯಂತ ಉತ್ಸಾಹದಿಂದ ಜರುಗಿತು. ಯಳ್ಳೂರದಲ್ಲಿನ ಚಾಂಗ್ಲೇಶ್ವರಿ ದೇವಾಲಯದ ಆವರಣದಲ್ಲಿ ಕಿಚ್ಚ ದಾಟುವ ಕಾರ್ಯಕ್ರಮವು ಅತ್ಯಂತ ಉತ್ಸಾಹದಿಂದ ಜರುಗಿತು. ಈ ಕಿಚ್ಚ ದಾಟುವ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿದರು. ಚಾಂಗ್ಲೇಶ್ವರಿ ದೇವಿಯ ಜಾತ್ರೆಯು ಏಪ್ರಿಲ್ 25ರಿಂದ ಪ್ರಾರಂಭವಾಗಿದ್ದು ಸೋಮವಾರ ಗ್ರಾಮದಲ್ಲಿ ಅಂಬಿಲ್ ಗಾಡಿಗಳ ಮೆರವಣಿಗೆ ನಡೆಸಿ ಮಂಗಳವಾರ ಕಲ್ಮೇಶ್ವರ ದೇವಾಲಯ ಹಾಗೂ ಚಾಂಗ್ಲೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಕಿಚ್ಚ ದಾಟುವ ಕಾರ್ಯಕ್ರಮ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಯಳ್ಳೂರಿನ ಚಾಂಗ್ಲೇಶ್ವರಿ ದೇವಿಯ ಜಾತ್ರೆಯು ಅತ್ಯಂತ ಉತ್ಸಾಹದಿಂದ ಸಮಾರೋಪಗೊಂಡಿತು. ಬುಧವಾರ ದಿನಾಂಕ 27ರಂದು ಯಳ್ಳೂರು ಗ್ರಾಮದ ಮಹಾಲಕ್ಷ್ಮಿ ವಾರ್ಷಿಕೋತ್ಸವವನ್ನು ಆಚರಿಸಲಾಗುತ್ತಿದ್ದು ಗುರುವಾರ ದಿನಾಂಕ 28ರಂದು ಕುಸ್ತಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಮಹಾದೇವ ಪವಾರ್, ಕನ್ನಡ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ. ಇದೀಗ ಪುಟ್ಟ ವಿರಾಮ. ರಂಗೋಲಿಕೆ ಸಪ್ತರಂಗೋ ಮೇ ಖುಷಿಯೋಕೆ ದೀಪ ಚಮಕಾಯೆ, ಆರಾಧನಾ ಕೆ ಸಾಥ್ ಅಪ್ನಿ ದಿವಾಲಿ ಮನಾಯೆ.
कपड़ों की दुनिया में एक भरोसेमंद और गुणवत्तापूर्ण नाम आराधना। गृहलक्ष्मी की सुंदरता की पहचान है साड़ी। घर की औरत का रुबाब और संस्कृति की देन है साड़ी। इस दिवाली के सुनहरे मौके पे आराधना लेके आए हैं महिलाओं के लिए मनपसंद साड़ीज और रेडीमेड सहित बच्चों के लिए आकर्षक और मनपसंद ड्रेसेस। पुरुषों के लिए जेंट्स वेयर में शर्ट, टी शर्ट्स, जीन्स, फॉर्मल और भी कई प्रकार के ड्रेसेस। जल्द ही अपनी मनपसंद ड्रेस खरीदे सिर्फ आराधना में। बेलगाम के वस्त्र जगत में बहुत ही बढ़िया है आराधना। नए कपड़े पहन के दीजिए दिवाली की शुभकामना। आराधना, मारुति गली, बेलगाम। आराधना, मारुति गली, बेळगाव। वस्त्रों का संगम सुंदर सरोना मन भाई आराधना। ವಿರಾಮದ ನಂತರ ಮತ್ತೆ ಸ್ವಾಗತ. ಖಾನಾಪುರ ಹೆಸ್ಕಾಂ ಕಚೇರಿಯಲ್ಲಿ ಟ್ರಾನ್ಸ್ಫಾರ್ಮರ್ ರಿಪೇರಿ ಕೇಂದ್ರ ಆರಂಭಿಸಿರುವುದರಿಂದ ತಾಲೂಕಿನ ಜನರ ಸಮಸ್ಯೆಗಳು ಬಗೆಹರಿಯಲಿವೆ. ಖಾನಾಪುರ ತಾಲೂಕವನ್ನು ಅತಿ ಅರಣ್ಯ ಪ್ರದೇಶದಿಂದ ಕೂಡಿದ ತಾಲೂಕು ಮತ್ತು ಮಳೆ ಬೀಳುವ ತಾಲೂಕವೆಂದು ಕರೆಯುತ್ತಾರೆ. ಅಂತ ತಾಲೂಕುಗಳಲ್ಲಿ ಆಗಾಗ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗುತ್ತದೆ. ಇದಕ್ಕೆ ಟ್ರಾನ್ಸ್ಫಾರ್ಮರ್ಗಳ ವೈಫಲ್ಯವೇ ಪ್ರಮುಖ ಕಾರಣ. ಖಾನಾಪುರ ತಾಲೂಕಿನ ಹಲವು ಅರಣ್ಯ ಪ್ರದೇಶಗಳಲ್ಲಿ ಭಾರಿ ಮಳೆಗೆ ಟ್ರಾನ್ಸ್ಫಾರ್ಮರ್ಗಳು ಆಗಾಗ ಸುಟ್ಟು ಹೋಗುತ್ತಿವೆ. ಕೆಲವೊಮ್ಮೆ ಮರದ ಕೊಂಬೆಗಳು ಬೀಳುತ್ತವೆ ಮತ್ತು ಟ್ರಾನ್ಸ್ಫಾರ್ಮರ್ ಅಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತದೆ. ಇದರಿಂದ ಗ್ರಾಮದಲ್ಲಿ ಒಂದು ವಾರ 15 ದಿನ ಕತ್ತಲೆಯಲ್ಲಿ ಇರುತ್ತದೆ. ಎಷ್ಟೋ ಸಮಸ್ಯೆಗಳು ಹಾಗೆ ಉಳಿದಿವೆ. ಈ ಬಾರಿ ಟ್ರಾನ್ಸ್ಫಾರ್ಮರ್ಗಳ ದುರಸ್ತಿಗೆ ಹಲವು ದಿನಗಳು ಬೇಕಾಯಿತು. ಆದ್ದರಿಂದ ನಾಗರಿಕರಿಗೆ ದಿನ ಕಳೆಯುವಾಗ ತೊಂದರೆ ಅನುಭವಿಸಬೇಕಾಯಿತು. ಆದರೆ ಇದೀಗ ಖಾನಾಪುರ ಹೆಸ್ಕಾಂ ಇಲಾಖೆ ಕಚೇರಿಯಲ್ಲಿ ಟ್ರಾನ್ಸ್ಫಾರ್ಮರ್ಗಳ ರಿಪೇರಿ ಕೇಂದ್ರ ಆರಂಭಿಸಿರುವುದರಿಂದ ತಾಲೂಕಿನ ಜನರ ಸಮಸ್ಯೆ ಕಡಿಮೆ ಆಗಲಿದೆ. ಸುಗಮ ವಿದ್ಯುತ್ ಪೂರೈಕೆಯಿಂದ ತಾಲೂಕಿನ ರೈತರು ಸಂತಸ ಪಡುವಂತಾಗಿದೆ. ಈ ಹಿಂದೆ ಟ್ರಾನ್ಸ್ಫಾರ್ಮರ್ಗಳು ಪದೇ ಪದೇ ಕೆಟ್ಟು ಹೋಗುತ್ತಿದ್ದು ಬೇಸಿಗೆಯಲ್ಲಿ ಒತ್ತಡದಿಂದ ಟ್ರಾನ್ಸ್ಫಾರ್ಮರ್ಗಳು ಹಾಳಾಗುತ್ತಿದ್ದವು. ಇದೀಗ ಖಾನಾಪುರದಲ್ಲಿ ಟ್ರಾನ್ಸ್ಫಾರ್ಮರ್ಗಳ ರಿಪೇರಿ ಕೇಂದ್ರ ಸ್ಥಾಪನೆಯಿಂದ ರೈತರ ಹಾಗೂ ಜನರ ಸಮಸ್ಯೆ ಶಾಶ್ವತವಾಗಿ ಬಗೆಹರಿಯಲಿದೆ. ಬೇಸಿಗೆಯಲ್ಲಿ ವಿದ್ಯುತ್ ಇಲ್ಲದ ಕಾರಣ ರೈತರ ಬೆಳೆಗಳು ಹಾಳಾಗುತ್ತಿದ್ದವು. ಇದರಿಂದ ರೈತರು ಬೆಳೆ ಉತ್ಪಾದನೆಯಲ್ಲಿ ಆರ್ಥಿಕ ಬಿಕ್ಕಟ್ಟು ಎದುರಿಸುತ್ತಿದ್ದಾರೆ. ಈಗ ಈ ಬಿಕ್ಕಟ್ಟು ಕೊನೆಗೊಳ್ಳುವಂತಹ ಹಂತದಲ್ಲಿದೆ. ಇದೀಗ ಖಾನಾಪುರ ತಾಲೂಕಿನಲ್ಲಿ ಹೆಸ್ಕಾಂ ಇಲಾಖೆಯಲ್ಲಿ ಮತ್ತೊಂದು ಬಿಕ್ಕಟ್ಟಿನ ರೇಖೆ ಖಾಲಿಯಾಗಿದೆ. ಖಾನಾಪುರ ತಾಲೂಕಿನಲ್ಲಿ 169 ಸೀಟುಗಳಿವೆ. ಅದರಲ್ಲಿ 49 ಲೈನ್ ಮ್ಯಾನ್ಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗಾಗಿ ತಾಲೂಕಿನ ಸುಮಾರು 10-15 ಗ್ರಾಮಗಳ ಜವಾಬ್ದಾರಿಯನ್ನು ಒಬ್ಬ ಲೈನ್ ಮ್ಯಾನ್ ನಿರ್ವಹಿಸಬೇಕಾಗುತ್ತಿದೆ. ಮತ್ತೊಂದೆಡೆ ತಾಲೂಕಿನ ಪಶ್ಚಿಮ ಭಾಗದಲ್ಲಿ 40 ಗ್ರಾಮಗಳ ಹೊರೆಯನ್ನು ಇಬ್ಬರು ಲೈನ್ ಮ್ಯಾನ್ಗಳು ಮಾತ್ರ ಹೊರಬೇಕಾಗಿದೆ. ಆದ್ದರಿಂದ ಆದಷ್ಟು ಬೇಗ ಖಾನಾಪುರ ತಾಲೂಕಿನಲ್ಲಿ ಲೈನ್ ಮ್ಯಾನ್ಗಳನ್ನು ಭರ್ತಿ ಮಾಡುವ ಮೂಲಕ ನಾಗರಿಕರ ಸಮಸ್ಯೆ ಬಗೆಹರಿಸಬೇಕೆಂದು ತಾಲೂಕಿನ ಜನರಿಂದ ಆಗ್ರಹ ಕೇಳಿಬರುತ್ತಿದೆ. ಸುಹಾಸ್ ಪಾಟೀಲ್, ಕನ್ನಡ ಮಾ ನ್ಯೂಸ್ ನೆಟ್ವರ್ಕ್, ಖಾನಾಪುರ. ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ರೈತರ ವಿರೋಧದಲ್ಲಿ ಹಲ್ಗಾಮಚ್ಚೆ ಬೈಪಾಸ್ ಕಾಮಗಾರಿಗೆ ಆರಂಭ. ಪ್ರತಿಭಟನೆ ನಡೆಸುವ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ. ಜಮೀನಿನಲ್ಲಿ ಬೆಳೆಗಳನ್ನು ಸರ್ವನಾಶ ಮಾಡಿದ್ದಾರೆ ಎಂಬ ಆರೋಪ. ಕೋನ್ವಾಳದಲ್ಲಿ ಡ್ರೈನೇಜ್ ಪೈಪ್ಲೈನ್ ಕಾಮಗಾರಿ ಅಪೂರ್ಣ. ಸ್ಮಾರ್ಟ್ ಸಿಟಿ ಕಾಮಗಾರಿ ಕುರಿತು ನಾಗರಿಕರಿಂದ ಆಕ್ರೋಶ. ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸುವಂತೆ ಆಗ್ರಹ. ಜಿಲ್ಲೆಯಲ್ಲಿ ಕೊರೋನಾ ಸೋಂಕಿನ ಪ್ರಮಾಣ 0% ಇದೆ. ಕೊರೋನಾ 4ನೇ ಅಲೆಗೆ ಆರೋಗ್ಯ ಇಲಾಖೆ ಸನ್ನದ್ಧವಾಗಿದೆ. ಜಿಲ್ಲಾ ಆರೋಗ್ಯ ಅಧಿಕಾರಿ ಶಶಿಕಾಂತ್ ಮುನ್ನಾಳ ಅವರಿಂದ ತಿಳಿದು ಬಂದ ಮಾಹಿತಿ.
ಇವಷ್ಟು ಇಂದಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕನ್ನಡ ಮಾ ನ್ಯೂಸ್ ನೆಟ್ವರ್ಕ್ ಬೆಳಗಾವಿ.